हाय फ्रेंड्स, नम्म होस वीडियो गे निमगे आत्मीयवाद स्वागत। प्रतियोंदु होस वीडियो नोडलु दयविट्टु लाइक माडि, फॉलो माडि हागू सब्स्क्राइब माडि, सपोर्ट माडि। सर्प कन्येरु निजवागियू इद्दार। ई तरहद कन्येरन्न नावु टीविगळल्लि नोडिर्तीवि अष्टे, आदरे ई महिळेयन्न नोडिद्रे निजवेन अनिसुत्ते। ಒಂದು ಸಿನಿಮಾ ಸ್ಟೋರಿಯ ಹಾಗೆ ಆ ಮಹಿಳೆ ಕಥೆಯನ್ನ ಹೇಳ್ತಾಳೆ। ಆಕೆ ಸರ್ಪಕನ್ಯಾದದ್ದು ಯಾಕೆ, ಅದು ಕೂಡ ಈ ಕಲಿಗಾಲದಲ್ಲಿ ಏನಿದು ಸತ್ಯನ, ಬನ್ನಿ ನೋಡೋಣ ಸ್ನೇಹಿತರೆ। ಆ ಸಂಪೂರ್ಣ ಮಾಹಿತಿಯನ್ನ ನೋಡುವ ಮುನ್ನ ನೀವು ಕೂಡ ಸರ್ಪಗಳನ್ನ ಪೂಜಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ। ಹೌದು, ಈ ಘಟನೆ ನಡೆದಿರೋದು ಮಧ್ಯಪ್ರದೇಶದಲ್ಲಿ ಬಾಗ್ ಅನ್ನುವ ನಗರದಲ್ಲಿ ವಾಸಿಸುತ್ತಿದ್ದಳು ಈ ಮಾಯಾ ಎಂಬುವ ಮಹಿಳೆ। ಆಕೆ ನಾನು ಒಬ್ಬ ರೂಪ ಬದಲಾಯಿಸಬಲ್ಲ ಒಬ್ಬ ನಾಗಿನಿ ಎಂದು ಎಲ್ಲರ ಬಳಿ ಹೇಳುತ್ತಾಳೆ। ಪ್ರತಿ 24 ಗಂಟೆಗಳಿಗೊಮ್ಮೆ ತಾನು ರೂಪವನ್ನ ಬದಲಾಯಿಸುತ್ತಾಳೆ ಎಂದು ಹೇಳುತ್ತಾಳೆ। ಹಾಗೆ ಮಾರ್ಪಾಡಾದ ಮೇಲೆ ತನ್ನ ಸಹೋದರಿಯರನ್ನ ಭೇಟಿ ಮಾಡಲು ಹೋಗುತ್ತೇನೆ ಎಂದು ಕೂಡ ಹೇಳುತ್ತಾಳೆ। ಅವರೆಲ್ಲರೂ ಸೇರಿ ನನ್ನ ಪ್ರಿಯತಮನನ್ನ ಹುಡುಕಲು ಸಹಾಯ ಕೂಡ ಮಾಡುತ್ತಾರೆ ಅಂತ ಹೇಳುತ್ತಾಳೆ। ಅಷ್ಟೇ ಅಲ್ಲದೆ ಅವರು ಕೂಡ ನಾಗಮಣಿಯರೆಂದು ಕೂಡ ಹೇಳುತ್ತಾಳೆ। ನನಗೆ ಚಿಕ್ಕ ವಯಸ್ಸಿನಲ್ಲಿ ವಿವಾಹವಾದ ಹಾಗೆ ಕನಸು ಬಿಡುತ್ತೆ, ಅವು ತನ್ನ ಪೂರ್ವ ಜನ್ಮದ ಜ್ಞಾಪಕಗಳು, ಹಾಗೂ ತನ್ನ ಗಂಡ ಕೂಡ ರೂಪ ಬದಲಾಯಿಸುವ ಒಬ್ಬ ಸರ್ಪ ಎಂದು, ಹಾವು ಈ ಭೂಮಿಯ ಮೇಲೆ ಜನ್ಮಿಸಿದ್ದಾನೆ ಎಂದು ಹೇಳುತ್ತಾಳೆ। ಹಾಗೆ ಇಲ್ಲಿರುವ ಬಂಧಗಳು ಪ್ರೇಮಗಳಿಂದ ತನ್ನ ಶಕ್ತಿಯನ್ನು ಕಳೆದುಕೊಂಡಿರಬಹುದು ಎಂದು ಮತ್ತು ಸದ್ಯದಲ್ಲಿ ಆತನನ್ನು ಭೇಟಿಯಾಗಿ ಆಗ್ತೀನಿ ಕೂಡ ಎಂದು ಹೇಳುತ್ತಾಳೆ। ತನ್ನ ಪೂರ್ವಜನ್ಮದ ಕಥೆಯನ್ನು ಹೇಳುತ್ತಾ ತಾನು ದ್ವಾಪರ ಯುಗದಲ್ಲಿ ಸರ್ಪವಾಗಿದೆ, ತಾನು ನೀರು ಹರಿಯುತ್ತಿದ್ದ ದೊಡ್ಡ ಕಾಲುವೆಯಲ್ಲಿ ಬಿದ್ದಾಗ ಆಗ ಒಬ್ಬ ಬಾಬಾರವರು ತಮ್ಮ ದಿವ್ಯ ದೃಷ್ಟಿಯಿಂದ ಅವರ ಶಕ್ತಿಯಿಂದ ಗೋಪಾಲ್ ಎನ್ನುವ ವ್ಯಕ್ತಿಯನ್ನು ತನ್ನ ಬಳಿಗೆ ಕಳುಹಿಸಿದರು ಎಂದು, ಆಗ ಗೋಪಾಲ್ ತನ್ನನ್ನು ಕಾಪಾಡಿದ್ದನು ಎಂದು, ನಂತರ ಆತನು ತನ್ನ ಜೊತೆಗೆ ಪ್ರೇಮದಲ್ಲಿ ಬಿದ್ದು ಅದಾದ ನಂತರ ಇಬ್ಬರು ತುಂಬ ಪ್ರೇಮಿಸಿದೆವು ಎಂದು ಕೂಡ ಹೇಳಿದಳು। ಹೀಗೆ ಮಾತನ್ನು ಕೇಳಿದ ಪ್ರಭಾವಿತರಾದ ಜನರು ಭಾಗವತಿ ಮಾತೆ ಎಂದು ಕರೆಯುತ್ತಿದ್ದಾರೆ। ಆದರೆ ಕೆಲವರು ಮಾತ್ರ ಈಕೆಯದ್ದು ಸುಳ್ಳು ನುಡಿ ಎಂದು ಈಕೆಯ ಮಾತನ್ನು ತಳ್ಳಿಹಾಕಿದ್ದಾರೆ। ಈಕೆ ಸರ್ಪವಾಗಿದ್ದು ಯಾರಿಗೂ ಇದುವರೆಗೂ ಕೂಡ ಕಣ್ಣಿಗೆ ಬಿದ್ದಿಲ್ಲವೆಂದು, ಈ ಕಂಪ್ಯೂಟರ್ ಯುಗದಲ್ಲಿ ಇದೆಲ್ಲ ಸುಳ್ಳಲ್ಲವೇ ಎಂದು ಪ್ರಶ್ನಿಸಿದ್ದಾರೆ। ನಿಮಗೇನನ್ಸುತ್ತೆ ಸ್ನೇಹಿತರೆ, ಈ ಕಾಲದಲ್ಲೂ ಕೂಡ ಈ ರೀತಿಯ ನಾಗಕನ್ಯರು ಇರಬಹುದಾ? ನೀವು ಇದನ್ನು ನಂಬ್ತೀರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ। ಹಾಗೆ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ। ಥ್ಯಾಂಕ್ ಯು।